ಇವ್ವ ಎಂಥ ಚಲೋ ಆಗೈತಿ ಪಲ್ಯ. ಒಂದಿಟ್ಟು ಇದೆ ಇಲ್ಲಿ ನೋಡು, ಕೆಂಪು ಖಾರ ಇತ್ತಂದ್ರೆ ಬೇಯಿಸಕಿತ್ತು. ಗಾಳಿ ಯಾರು ತಣ್ಣಗೆ ಬೀಸಾಕತೈತಿ. ಏನು ಶಿವಲಿ ಹೊರಗ ಕುಂತ ರೊಟ್ಟಿ ಹೊಡ್ಯಾಕತ್ತಿ ಯಾಳ? ಅಯ್ಯ ರೇಣಿ ಬಾರ್ಲೆ ಒಂದು ರೊಟ್ಟಿ ತಿಂದು ಬಾ. ಈಗ ಇವ ಇಷ್ಟೊತ್ತನ ಹೊರಗಳ ಮಳಿ ಗಾಳಿ ಹೊಡೆದಂಗೆ ಆಕತಿ. ಹೊರ ಜಗ್ಗ ಜಳವ ಒಲಿ ಮುಂದೆ ಕುತ್ಕೊಂಡು ಈ ಒಂದಿವ್ಸ ರೊಟ್ಟಿ ಮಾಡಿದ್ನಿ. ಎಲ್ಲಾರ್ಗು ಹೊಲಕ್ಕೆ ಕಟ್ಟಿದ್ನಿ. ಒಂದು ಎರಡು ಹಿಡ್ಕೊಂಡು ಇಲ್ಲೇ ಗಾಳಿ ಕುಂತು ತಿನ್ನಾಕತ್ತ ನೋಡು. ಹಾರೇ ಬದುಕು ನಿಂದು. ಎಲ್ಲಿ ಹಾರೇ ಬದುಕಯ್ಯವ್ವ. ನನ್ನ ಗಂಡೆಗ ರೇಷನ್ ತೊಂಬ ಅಂತಂತ ಹೇಳಿದ್ರೆ ಇನ್ನೂ ಪತ್ತೆ ಇಲ್ಲ ನೋಡಿ. ಆ ಮಾಯದಾಗ ಮನೆ ಬಿಟ್ಟ ನೀವ, ಇನ್ನೂ ಮನೆ ಹತ್ತಿಲ್ಲ. ಅವನ್ನ ಹುಡ್ಕೊಂತ ಇತ್ತಾಗ ಹೊಂಟಿದ್ನಿ. ಗಂಡುಗಳು ಏನು ತಳಿ ತಿಂತಾವ ಇವ. ಅಕ್ಕಳು ಸ್ವಲ್ಪ ಬೆಲ್ಲ ಅಲ್ಲಿ ಇಷ್ಟು ಹುಡ್ಕೋದ ನೋಡುವ. ಒಂದು ಅರ್ತಿ ಅವ್ರನ್ನ ಏನು ಶಿವಿ ಆಗತ್ತೆ ಪಲ್ಯ. ಒಂದು ರೊಟ್ಟಿ ಜರ ತಿನ್ಲೆ ಅವ್ವಾ. ನಿನ್ನ ಮಕ್ಕದಾಗರ ಮದ್ದರಿಲಿ ಬಡ ಬಡ ರೊಟ್ಟಿ ತಿಂದು ಮಾತಾಡೆ. ಏನು ನುಂಗ್ತಿ ಹಂಗೆ ಒಂದೊಂದು ಅಕ್ಷರ. ಹೋಗಿ ಬಡ ಬಡ ತಿಂದು ಕೈ ತಕೊಂಬಾ. ನಾ ಹಂಗೆ ಬಂದಿಟ್ಟು ಗಾಳಿ ಕುಂದ್ರಾಕ್ ಬಂದಿದ್ನಿ. ಅದು ಬಿಟ್ಟು ಹೆಂಗೆ ಅಂತೀರಾ? ಆಗ್ತಡಿವಾ ತಿಂದ ಕೈ ತಗೊಂಬರ್ತಂತಡಿ. ಏನು ಲಚ್ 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 ಅಂತ ಬಾಯ್ ಮಾಡ್ತೀವ ನನಗೆ. ಒಬ್ಬೊಬ್ರು ಉಣ್ಣು ಮುಂದೆ ಲಚ್ ಲಚ್ ಬಾಯ್ ಮಾಡ್ತಾವ. ಒಟ್ಟ ಶೇರ್ಕ್ ಬರೋದಿಲ್ಲ ನೋಡು. ವಾ ಬಿಟ್ಟು ಹಿಡಿತಲ್ಲಿ ನನಗೆ ರೇಣಿ. ಏನಿಲ್ಲ ಕಸಬರ್ಗಿ ಒಂದು ಚರ್ಗಿ ನೀರಾರ ಇಟ್ಕೊಂಡು ಕುಂದ್ರಬಾರ್ದ? ಎಲ್ಲಿಟ್ಟಿರಿ ಇವ ನೀರು? ನೀವು ತಂದ್ರೆ ಕೊಡ್ತಂತಡಿ. ಬ್ಯಾಡ್ ಬಿಡ್ತಡಿವಾ. ನಾನು ಒಳಗೆ ಹೋಗಿ ಒಂದು ಸರ್ಗಿ ಕುಡ್ದು ಅಲ್ಲೇ ಕೈ ತಗೊಂಬರ್ತಂತಡಿ. ಕುಂದ್ರ ವಾಸನೆ ನೋಡಿದ್ರೆ ಪಲ್ಯದ ಘಮ ಘಮ ಅನ್ನಕತ್ತೈತಿ. ಒಂದ ಮಾತಿಗೆ ಸುಮ್ಮನೆ ಆಗ್ಬಿಟ್ಲು. ಒತ್ತಾಯ ಮಾಡಿ ಕರೀಲೇ ಇಲ್ಲ. ಒಂದು ರೊಟ್ಟಿ ಇರೋ ತಿಂತಿದ್ನಿ. ಅಡ್ಯಾಡ್ಕೊಂತ ಬಂದು ಹೊಟ್ಟೆ ಹಸ್ತಂಗತ್. ಮತ್ತೆ ಹೋಗ್ಲಿ ಬಿಡು, ಏನು ಕಾಣ್ಲಾರ್ದು ರೊಟ್ಟೆ ಅಲ್ಲ. ಯವ್ವ ನೀರು ಕುಡಿದ್ನಿ ಗಟ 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 ಗಟ. ಈಗ ಸಮಾಧಾನ ಆದ್ ನೋಡು. ಹೊಟ್ಟೆ ಹಸ್ತಾಗ ಬಡ್ಕೊಂಡು ತಿಂತೇವಲ್ಲ, ಹೆಂಗಾಗ್ಬಿಡ್ತೈತೆ ನೋಡಿ ಪರಿಸ್ಥಿತಿ. ಹಂಗ್ಯಾಕೆ ಅಲ್ಲಿ ಏನೇನ ಯವ್ವ ಮುಂಜಾನೆ ಹೊಟ್ಟೆ ಹಸ್ತಿರ್ತೈತೆ ನಂದು. ಆದ್ರೆ ಎಲ್ಲರೂ ಹೊಲಕ್ಕೆ ಕಟ್ಟಿದಿರ್ತಾನಲ್ಲ, ಒಂದಿವ್ಸ ಮಾಡಿ ತಿಂದು ಮತ್ತೆ ಹೊಳೆ ಮಾಡ್ಬೇಕಂದ್ರೆ ನಮ್ಮ ಅತ್ತೆ ಹಂಗೆ ನೋಡ್ತಿರ್ತಾಳೆ ನನ್ನ. ಏನು ತಾಯ ಯವ್ವ. ಒಂದೆರಡು ತಿಂದು ಮಾಡ್ತೇನೆ ಬೇ ಅನ್ನಕ್ಕೆ. ಎಷ್ಟಾದರೂ ಅತ್ತಿ ಅವ್ರದ್ದೆಲ್ಲ ಮುಗಿಸೇ ತಿನ್ಬೇಕು. ಹೊಟ್ಟೆರ ಹಸ್ತ ಹಾವಾಗಿತ್ತು. ಹಂಗಾಗಿ ಬಡ್ಕೊಂಡು ತಿನ್ನಾಕತ್ತಿದ್ನಿ ನಾನು. ಯವ್ವ ನಾನು ಅನುಭವಿಸೇನವ, ಜಗ್ ಅನುಭವಿಸೇನಿ. ಹಿಂಗ ನೋಡಿ ಹೆಣ್ಮಕ್ಳು ಬಾಳೆ. ತಾಯಿ ಮನೆಗೆ ಇರೋ ಮಟ್ಟ ತಾಯಿ ಪ್ರೀತಿ ಗೊತ್ತಾಗೋದಿಲ್ಲ. ಗಂಡನ ಮನೆಗೆ ಬಂದಿಂದ ಎಲ್ಲಾರ ಕೈಯಾಗ ಸಿಕ್ಕೊಂಡಾಗ ಒದ್ದಾಡೋದು ನಾವು. ಅಲ್ಲ ಯಕ್ಕ ರೇಣಕ್ಕ, ಇಷ್ಟೆಲ್ಲ ಮನ್ಯಾಗ ಕೆಲಸ ಮಾಡ್ತೀವಿ ನಾವು. ನಮ್ಗೆ ಯಾರು ಹೌದು ಅನ್ನೋಂಗಿಲ್ಲ. ನಮ್ಮ ಅವ್ವನ ಮನ್ಯಾಗ ಒಂದು ಕೆಲಸ ಮಾಡ್ತಿದ್ದಿದ್ದಿಲ್ಲ ನಾನು. ಇಲ್ಲಿ ಮಾಡೋ ಕೆಲಸ ಅವಾಗ ಅಲ್ಲಿ ಮಾಡಿದ್ನಂದ್ರೆ ನಮ್ಮ ಅವ್ವ ನನ್ನ ಎಷ್ಟು ಹಾಡಿ ಹೊಗಳ್ತಿದ್ಲು. ಯವ್ವ ತಾಯಿದು ಇದ್ದಾಗ ಗೊತ್ತಾಗಲ್ಲ. ಹೋಗ್ಲಿ ಬಿಡು, ಎದಕ್ಕೆ ಬೇಜಾರು ಮಾಡ್ಕೊತಿ. ವರ್ಷಕ್ಕೆ 2 ಸಲಾರ ಹೋಗ್ಬರ್ತಿ. ನಾನಂತರೂ ತಾಯಿನ ಕಳ್ಕೊಂಡೇನಿ. ಹಂಗೆ ಜನ್ಮ ಇರೋ ಮಠ ಒಂಥರ, ಇಲ್ದಾಗ ಒಂಥರ. ಹೋಗ್ಲಿ ಬಿಡು, ಎದಕ್ಕೆ ತಲೆ ಕೆಡಿಸ್ಕೊಂತಿ. ಒಂದು ಕಪ್ ಚಾರ ಇಡ್ಲಿನ? ಹೋಗ ಯವ್ವ, ಎಲ್ಲಿ ಚಾ ಸುದ್ದಿ ತೆಗೆದ್ರೆ ತಲೆನಾಗ ಗಿವ್ ಅಂತತಿ. ಹಂಗ್ಯಾಕ ಯವ್ವ ತಲೆ ಹಂಗೆ ಅಂತತಿ? ಯವ್ವ ಸಕ್ಕರೆ ರೇಟ್ ಕೇಳಿ ಇಲ್ಲ. ಚಾ ಇಡಾಕ ಹೆದರಿಕೆ ಬರ್ತತಿ. ಗಣಪ್ಪನ ಗುಂಡಿ ಹಂಗೆ ಕಟ್ಟುದ ಯವ್ವ. ಮುಂದೆ ಬೆಲ್ಲ ಹಾಕಿ ಕಟ್ಟಿಬಿಡುದು. ಮೊನ್ನೆ ನಾಗರಮ್ಮ ಮಾಸಿ ಮುಗಿತಾ ನೋಡ, ತುಸಾ ಸಕ್ರೆ ಬೆಲೆ ತುಸಾ ಜಾಸ್ತಿ ಮಾಡ್ಯಾವ. ಮಣ್ಣಲ್ಲಿ ಎಷ್ಟು 75 ರೂಪಾಯಿನ 100 ರೂಪಾಯಿ ಸಮೀಪ ಆಗೈತಂತ ನೋಡಿ ಸಕ್ರೆ. ಏನು ಮಾಡ್ತಿ, ಬಂದು ಹೋದಾರ ಚಾ ಇಡಾಕ ಹೆದರಿಕೆ. ಯೋ ಖರಮ್ಮ ಬಾತ್ ಬಿಡಿ. ಇನ್ನು ಎಲ್ಲ ಏರ್ತಾವಿನ್ನು. ಮತ್ತು ಉಳ್ಳಾಗಡ್ಡಿನೂ ಏರೋದೈತಂತಲ್ಲ. ಆತ್ ತಗೋ, ನಮ್ಮ ಪರಿಸ್ಥಿತಿ ಮುಗಿತ್ ಕತಿ. ಹ್ಞೂ ಯವ್ವ, ಉಳ್ಳಾಗಡ್ಡಿನ ಚಾವಿ ಹಾಕಿಡೋ ಪರಿಸ್ಥಿತಿ ಬರ್ತದಂತ ನೋಡಿ. ಇನ್ನೊಂದು ದಿನಕ್ಕೆ ಉಳ್ಳಾಗಡ್ಡಿನೂ ಗಣ ತೂಟಕ್ಕವಂತ. ಸಕ್ರೆದಂತರು ಯವ್ವ ಹಗಲ ಮುಗ್ಲ. ಈ ಗಂಡಸರು ಯಾರನ್ನಾರು ಕರ್ಕೊಂಬಂದು ಚಾ ಇಡ ಅಂತ ತಲೆ ತಿಂತಾವ. ಅಲ್ಲೇ ಹೋಗ್ಬಿಡ್ತದೆ ನಮ್ದು ಅರ್ಧ ಸಕ್ರೆ. ಮತ್ತು ಇಟ್ಟಿಟ್ಟು ಹಾಕಿದ್ರೆ ಸಾಲೋದಿಲ್ಲ ಯವ್ವ. ಇವಕ್ಕೆ ಹಂಗೆ ಪಾನಕ್ಕಾಗಿರ್ಬೇಕದು. ಚಾದಾಗ ಸಕ್ರೆ ಇಲ್ಲ, ಹೆಂಗೆ ಮಾಡ್ತಿ ಅಂತ ತಲೆ ತಿಂತಾವು. ಹೋಗಿ ಬಾಯಾಗ ಸುರುಳಿನ ಅಂತ ನೋಡಿ ಸಕ್ರೆ. ನಾ ತಗೋ ಎಲ್ಲದಕ್ಕೂ ಬೆಲ್ಲ ಹಾಕೋದ ಬಂತಿನ್ನ. ಯವ್ವ ನಮ್ಮ ಮನ್ಯಾಗಂತ್ರಿ ಸಕ್ರೆದು ಅಷ್ಟೇ ಕಷ್ಟ ಅದ. ಪಾನಕ ನಮ್ಮಂತಾರೆ ಕೊಟ್ಟು ಸಕ್ಕರೆ ಹಾಕೊಂಡು ಚಾ ಮಾಡ್ಕೊತಿದ್ವಾ. ಇವ್ವ ಇವ್ರ ಮನ್ಯಾಗ ಬೆಲ್ಲದ್ದು ಅವಾಗಿಂದ್ರಾಗೂ ಬೆಲ್ಲದ್ದ ಬಂದ್ಬಿಟ್ಟತಿ. ಬೆಲ್ಲನ ಭಾಳ ಉಪಯೋಗಿಸೋದು. ನಮಗೇನು ಸಕ್ರೆ ಚಿಂತಿಲ್ವಾ. ಏನು ಅಯ್ಯವ್ವ, ನೀವು ಇದ್ದಂತಾರ ನಡೆಸ್ತೀರಿ ನಮ್ಮ ಬಾಳೆ. ಹಂಗೆ ಹೋಗುದ. ಎಲ್ಲಿ ಇದ್ದಂತಾರೆ ಇವ ದುಡಿದ್ರೆ ಎಲ್ಲ. ದುಡಿಲಿಕ್ಕಂದ್ರೆ ಏನು ಏನ್ರಿವ ಮಾತು ಜೋರು ನಡ್ದಾವಲ್ಲ. ಭಾಳ ಚೆನ್ನಾವಕ್ಕ. ಹೋಗ ಯವ್ವ ಹಂಗೆ ಕುಂತಿದ್ವಿ ನೋಡಿ ಸಕ್ರಿದು ಸುದ್ದಿ ಮಾತಾಡ್ಕೊಂತ. ಸಕ್ರೆ ಸುದ್ದಿ ಅದೇ ಇವ ಜಗ್ ಜಾಸ್ತಿ ಆಗಿಲ್ಲ ರೇಟ್ ಸಕ್ರಿದು. ಅದನ್ನ ಮಾತಾಡ್ಕೊಂತ ಕುಂತಿದ್ವಿ. ಯವ್ವ ಪ್ರತಿ ವರ್ಷ ಇರುದ ನೋಡ. ಸಕ್ಕರೆ ಜಾಸ್ತಿ ಆಯ್ತು, ಉಳ್ಳಾಗಡ್ಡಿ ಜಾಸ್ತಿ ಆದವು, ಟಮಾಟೆ ಹಣ್ಣು ಜಾಸ್ತಿ ಆದವು. ಒಟ್ಟು ಹೆಣ್ಮಕ್ಳಿಗೆ
ಒಂದು ನೆಟ್ಪುಟ್ ಇರುದೇ ಇಲ್ಲ ಜಲಮಕ್ಕೆ ಏನಾರ ಒಂದು ದಿಗ್ರಿ ಇರುದೆ